bizimdi Travendra, bu da burada işte diye. Ama geç burada olmak koy, durmadık orada. Arkada bir sıra var, bu olur diye. Sen oğlum ne işim olacaksın, daha ne değil var, ısmar boşluydu. ರಜಮೋಹನ್ ರಜಮೋಹನ್ ಹೇಳಿದ ಸ್ಪಷ್ಟ ಮಾಹಿತಿ ಅಯ್ಯ ಮುಹೂರ್ತ ಶುಭ ಮುಹೂರ್ತ ಅಸ್ತು ಅಸ್ತು ಲಾಭಸ್ತೇಶಾಂ ಜಯಸ್ತೇಶಾಂ ಕೃಷ್ಣಮಃ ಅಯ್ಯ ಮುಹೂರ್ತ ಶುಭ ಮುಹೂರ್ತ ಅಸ್ತು ನಕ್ಷತ್ರ ವಾಸ್ಮಿಶ್ರಣ ಕೇಳಿಸ್ಕೊಂಡು ಉತ್ತಿಷ್ಟಂತೋ ಮುಷಾಚ ಏತೆ ಭೂಮಾರ್ಗ ಏತೆ ಶಾಮ ವಿರೋಧ ಹೇಳ ಬ್ರಹ್ಮ ಕೃಪಯ ಮಾರ್ವೆ ಅಯಂ ಜಿನ್ನಲಗವಂ ಭೂಹುಂ ಭುವ ಓಂ ಶುಭ ಓಂ ಮಹಾಂ ಜಿನಾವಂತ ಭಾವಂ ಪ್ರಕೋದಿಷ್ಟಿಮಿ ಯೇ ಪ್ರಚೋದಯ ಆದುಮ ಪೋಜುದೃಶ್ವಂತ ಬ್ರಹ್ಮ ಪೂರ್ವಸ್ವರಂ ನಮಸ್ಕಾರ ಜಯಸ್ಕೊಂಡು ಮಮ ಅನ್ಕೊಂಡು ಯಜಮಾನ್ಸ್ ಪ್ರದಕ್ಷಿಣ ದ್ವಾರ ಶ್ರೀ ಪರಮೇಶ್ವರ ಬುದ್ಧಿಸ್ಯ ಶ್ರೀ ಪರಮೇಶ್ವರ ಪ್ರಿಚದ್ದೋ ಶುಭೇ ಶೋಭಣೆ ಮುಹೂರ್ತಿ ಶ್ರೀ ಮಹಾವಿಷ್ಣುರಾಜ್ಯ ಮುಹೂರ್ತಮಾಸ್ಯ ಅದ್ಯ ಬ್ರಹ್ಮಾಜಿ ದಿವ್ರಾಟ್ ದಿಶ್ವತ ಆಕಲ್ಪೆ ವೈಭಸ್ವತ ಮಂದ್ರೇ ಕಲಿ ಗೇ ವರ್ದೋಬಾ ಜಮ್ಮೂ ದ್ವೀಪೆ ಭರತ ವರ್ಷ ಬದಕಂಡೆ ಮೇರೋ ದಕ್ಷಿಣ ವಿಭಾಗೆ ಈಶಾನ ಈಶಾನ್ಯ ಪ್ರದೇಶ ಕೃಷ್ಣ ಶ್ರೀ ದಕ್ಷಿಣಾಜಿನೆ ಹಿಮೋಂದ್ರತೋ ಮಾರ್ಗಶಿರ ಮಾಸ ಕೃಷ್ಣಪಕ್ಷೆ ಶುಭ ನಕ್ಷತ್ರ ಶುಭಯೋಗೆ ಶುಭ ಕರ್ಯ ದೃಷ್ಟಾಯ ಶುಭ ಯುಧೋ ಶ್ರೀಮಾನ್ ಶಿವತ ಗೌರಿಪತಿ ಗೋತ್ರ ಭವಸ್ಯ ರಾಜರಾಜನಾಮ ದೇಶ ದ್ರವಪತಿ ವ್ಯವಸ್ಥೆಯ ಲಕ್ಷ್ಮೀ ದ್ರೌಪದಿ ಮಹಸ್ಯ ಲಕ್ಷ್ಮೀ ನಾಮ ದೇವತ್ಯ ಸೌಭಾಗ್ಯವತ್ಯ ಆಯುಷ್ಯೌದ್ರಸ್ತು ಅಸೀಸ್ ಮಾ ಚಿರಂಜೀವನ ಬ್ರಹ್ಮ ರವೀಂದ್ರನಾಥ ನಾಮ ದೇಶಸ್ಯ ಆಯುಷ್ಯೌದ್ರಸ್ತು ಯುವಾನ್ಸ್ ಕುಮಾರಿಯ ಸ್ನೇಹಿತ ನಾಮ ದೇಶಸ್ಯ ಆಯುಷ್ಯೌದ್ರಸ್ತು ಐಷಾದ್ರಸ್ತು ನಮಸ್ಕಾರ ಚೇಸ್ಕೊಂಡು ಚೆಪ್ಪರು ಮಮ ಅಸ್ಮಾಕಂ ಸಹ ಕುಟುಂಬಾಂ ಕ್ಷೇಮ ಸ್ಥೈರ್ಯ ಧೈರ್ಯ ವಿಜಯ ಅಭಯ ಆಯು ಆರೋಗ್ಯ ಐಶ್ವರ್ಯ ಅಭಿ ವೃದ್ಧ್ಯರ್ಧಂ ಧರ್ಮಾರ್ಧ ಕಾಮ್ಯಮೋಕ್ಷ ಚತುರ್ವಿಧ ಫಲ ಪುರುಷಾರ್ಧ ಸಿದ್ಧ್ಯರ್ಧಂ ಚಿಂತಿತ ಮನೋರಥ ಸಿದ್ಧ್ಯರ್ಧಂ ಮಮ ಸಕಲ ಕಾರ್ಯ ಸರ್ವಾಭೀಷ್ಟ ಸಿದ್ಧ್ಯರ್ಧಂ ಮಮ ಆಧ್ಯಾತ್ಮಿಕ ಆದಿದೈವಿಕ ಆದಿಭೌತಿಕ ತಾಪತ್ರಯ ಶಾಂತ್ಯರ್ಧಂ ಮಮ ಸಮಸ್ತ ದುರುತೋಪ ಶಾಂತ್ಯರ್ಧಂ ಮಮ ಸಮಸ್ತ ಮಂಗಲ ವ್ಯಾಪ್ಯರ್ಧಂ ಮಮ ಗೃಹೇಶು ಅಷ್ಟಲಕ್ಷ್ಮೀ ಸ್ಥೈರ್ಯ ಸ್ಥಿರನಿವಾಸ ಸಿದ್ಧ್ಯರ್ಧಂ ಶ್ರೀ ಒಂತೋ ಮುಸ್ಲಿಮ ದೇವತ ಉತ್ಸವ ಮಹೋತ್ಸವ ಗತ್ವೇನ ಶ್ರೀ ಒಂತರೋ ಮುಸಲಮ್ಮ ದೇವತ ಪ್ರೀತ್ಯರ್ಧಂ ಒಂತರೋ ಮುಸಲಮ್ಮ ದೇವತ ಮುದ್ದಿಸ್ಯ ಪಂಚಾಮೃತ ಪೂರ್ವಕ ಪೂಜಾಂಚ ಕರಿಷ್ಯೆ ಅಲ ನೀರು ಉಂಟುಕೊಂಡು ಸ್ಕಂದಪರ್ವ ಜನ್ಮ ಶ್ರೀ ಮಹಾಗ್ರಹಾನ್ ಉದಾಹರಣ ಸ್ವಾಹ ಓಂ ಸಮಾನಾಯ ಸ್ವಾಹ ಮಧ್ಯೆ ಮಧ್ಯೆ ಪಾಣಿ ಆಗೋಪ್ಯಾನಿ ಮೂರು ಸಾವಿರ ನೀರು ಕಳಿಸ್ಬೇಕಂತ ಅಸ್ತ ಶ್ರೀ ಮಹಾಗ್ರಹ ಮಗುಜುಡ್ಡು ತಾಂಬೂಲ ಆಗೋಪ್ಯಾನಿ ಕರ್ಪೂರ ಮೆಲಗಿಚ್ಚಿ ಆರತಿ ನಮಸ್ತೆ ಶ್ರೀ ಮಹಾಗ್ರಾಜಿ ಶ್ರೀ ಮಹಾಗ್ರಾಜ ಪ್ರಸಾದ ಶುದ್ಧೋಪಯಾಮಿ ಸಹಸ್ರಶೀರುಷಾ ಪುರುಷ ಸಹಸ್ರಾಶ್ರಿಪಾಲ ಸಂಭ್ರಮ
మరి
ఈ కార్యక్రమాలన్నింటినీ కూడా మరి ప్రజలందరూ కూడా అమ్మవారి దర్శించి ఆశీస్సులు పొందాలని కోరుకుంటూ మరి ముగింపు కార్యక్రమమైన 10వ తేదీ అమ్మవారికి సన్నిధిలో మరి భారీ అన్న సమారాధన కార్యక్రమం యువ ఫ్రెండ్స్ తరఫున నిర్వహించడానికి జరుగుతుందని తెలియజేస్తూ మహిమ కలిగిన అమ్మవారిని దర్శించి అందరూ ఆశీస్సులు పొందాలని ప్రథమ ప్రాధాన్యత కోరుతున్నాను.